ಫ್ರೆಂಡ್ಸ್, ವೆಲ್ಕಮ್ ಟು ಅವರ್ ಚಾನಲ್ ರೆಡ್ಡಿ ಕನ್ಸ್ಟ್ರಕ್ಷನ್ಸ್. ಫ್ರೆಂಡ್ಸ್, ಈಗ ನಾವು ಹೌಸ್ ಕನ್ಸ್ಟ್ರಕ್ಷನ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ಒಂದು 30-40 ಸೈಟ್ನಲ್ಲಿ ಬರೀ ಗ್ರೌಂಡ್ ಫ್ಲೋರ್ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಎಷ್ಟು ಅಮೌಂಟ್ ಆಗುತ್ತೆ ಅಂದ್ಬಿಟ್ಟು ನಾವು ಈ ವಿಡಿಯೋದಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ವಿ. ಸೊ ನಿಮಗೆ ಯಾವುದೇ ರೀತಿ ಕನ್ಸ್ಟ್ರಕ್ಷನ್ ಬೇಸ್ಡ್ ಡೌಟ್ ಇದ್ರೂ ಸಹ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಟೀಮ್ ಬಂದುಬಿಟ್ಟು ಆಲ್ ಓವರ್ ದ ಬೆಂಗಳೂರಿನಲ್ಲಿ ಅವೈಲೇಬಲ್ ಇದೆ. ಪ್ಲಸ್ ನಿಮಗೆ ಯಾವುದೇ ರೀತಿ ಹೌಸ್ ಕನ್ಸ್ಟ್ರಕ್ಷನ್ ಆಗಬೇಕಂದ್ರೂ ಸಹ ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ಬಂದುಬಿಟ್ಟು ಆಲ್ ಓವರ್ ದ ಬೆಂಗಳೂರಿನಲ್ಲಿ ಹೌಸ್ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀವಿ. ಸೊ ಫಸ್ಟ್ ಆಫ್ ಆಲ್ ಇವಾಗ ನಾವು ಒಂದು 30-40 ಸೈಟ್ನಲ್ಲಿ ಬರೀ ಗ್ರೌಂಡ್ ಫ್ಲೋರ್ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಎಷ್ಟಾಗುತ್ತೆ ಅಂದ್ಬಿಟ್ಟು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ನೀವು ಯಾವುದೇ ರೀತಿ ಪ್ಯಾಕೇಜಸ್ ಲೈಕ್ ಬೇಸಿಕ್ ಆಗಲಿ, ಸ್ಟ್ಯಾಂಡರ್ಡ್ ಆಗಲಿ ಅಥವಾ ಪ್ರೀಮಿಯಂ, ಪ್ಲಾಟಿನಮ್, ಸೊ ನೀವು ಯಾವುದೇ ರೀತಿ ಪ್ಯಾಕೇಜ್ನ ಚೂಸ್ ಮಾಡಿಕೊಂಡ್ರೂ ಸಹ ನಿಮಗೆ ಬೇಸಿಕ್ ಬಂದುಬಿಟ್ಟು ನಿಮಗೆ ಅರೌಂಡ್ 20 lakhs ರೂಪೀಸಿಂದ 25 lakhs ರೂಪೀಸ್ವರೆಗೂ ಸಹ ನಿಮಗೆ ಬಜೆಟ್ ಆಗುವಂಥ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ನೀವೇನಾದರೂ ಬೇಸಿಕ್ ವರ್ಷನ್ನ ಚೂಸ್ ಮಾಡಿಕೊಂಡ್ರೆ ನಿಮಗೆ ಒಂದು 20-21 lakhs ರೂಪೀಸ್ವರೆಗೂ ಆಗುತ್ತೆ. ಸ್ಟ್ಯಾಂಡರ್ಡ್ ವರ್ಷನ್ನ ಯೂಸ್ ಮಾಡಿದ್ರೆ ನಿಮಗೆ 23 lakhs ರೂಪೀಸ್ವರೆಗೂ ಆಗುವಂಥ ಚಾನ್ಸಸ್ ಇರುತ್ತೆ. ಪ್ಲಸ್ ನೀವೇನಾದರೂ ರೆಡ್ ಬ್ರಿಕ್ಸ್ನಲ್ಲಿ ಕನ್ಸ್ಟ್ರಕ್ಷನ್ ಮಾಡಿಕೊಂಡು ಪ್ರೀಮಿಯಮ್ನಲ್ಲಿ ಕನ್ಸ್ಟ್ರಕ್ಷನ್ ಮಾಡಿಕೊಂಡ್ರೆ ನಿಮಗೆ 25 lakhs ರೂಪೀಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಬಟ್ 20 lakhsಗೂ ಕಡಿಮೆ ಗ್ರೌಂಡ್ ಫ್ಲೋರ್ ನಿಮಗೆ ಯಾರೂ ಸಹ ನಿಮಗೆ ಕನ್ಸ್ಟ್ರಕ್ಷನ್ನ ಮಾಡೋದಿಲ್ಲ. ಇನ್ ಕೇಸ್ ಏನಾದರೂ ತುಂಬ ಜನ ಇದ್ದಾರೆ 18 lakhs 17 lakhsಗೆಲ್ಲ ಮಾಡ್ಕೊಡ್ತೀನಿ ಅಂದರೂ ಸಹ ನಿಮಗೆ ಲಾಸ್ಟ್ನಲ್ಲಿ ನಿಮಗೆ ಎಕ್ಸ್ಟ್ರಾ ಪೇಮೆಂಟ್ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಮಿನಿಮಮ್ 20 lakhs ಆಗೇ ಆಗುತ್ತೆ. ಅದೂ ಸಹ ನಿಮಗೆ ಎಲ್ಲ ಬೇಸಿಕ್ ಮೆಟೀರಿಯಲ್ಸ್ನ ಯೂಸ್ ಮಾಡಿದ್ರು ಸಹ ನಿಮಗೆ 20 lakhs ಆಗುತ್ತೆ. ಅಥವಾ ಪ್ರೀಮಿಯಮ್ ರೇಂಜಲ್ಲಿ ಬೇಕು ಅಂದರೆ 25 lakhsಗೂ ಕಡಿಮೆ ಆಗೋದೇ ಇಲ್ಲ. ಅಥವಾ ಸ್ಟ್ಯಾಂಡರ್ಡ್ ವರ್ಷನ್ ಬೇಕಂದ್ರೂ ಸಹ ನಿಮಗೆ 23 lakhsಗೂ ಕಡಿಮೆ ಆಗೋದಿಲ್ಲ. ಸೊ ಇನ್ನು ಯಾರಾದರೂ ನಿಮಗೆ 17 lakhsಗೆ 18 lakhsಗೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀನಿ ಅಂತ ಬಂದ್ರೂ ಸಹ ನಿಮಗೆ ಪ್ರಾಪರಾಗಿ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಸ್ನ ಯೂಸ್ ಮಾಡೋದಿಲ್ಲ. ಇನ್ ಕೇಸ್ ಯೂಸ್ ಮಾಡಿದ್ರು ಸಹ ನಿಮಗೆ ಪ್ರಾಪರಾಗಿ ಕನ್ಸ್ಟ್ರಕ್ಷನ್ ಮಾಡೋದಿಲ್ಲ. ಅರ್ಧಕ್ಕೆ ಕೆಲಸ ಸ್ಟಾಪ್ ಮಾಡೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಮೋಸ್ಟ್ ಆಫ್ ದ ಕೇಸ್ನಲ್ಲಿ ನಾವು ಇದೇ ರೀತಿ ಪ್ರಾಬ್ಲಮ್ಸನ್ನು ನೋಡ್ತಾ ಇರ್ತೀವಿ. ಕನ್ಸ್ಟ್ರಕ್ಷನ್ ಸೈಟ್ನಲ್ಲಿ ಕಡಿಮೆ ರೇಟ್ಗೆ ಬಂದಿದ್ದಾರೆ ಅಂದ್ಬಿಟ್ಟು ಅವರು ಕೆಲಸ ಹೊಸಿಬಿಟ್ಟು ಅರ್ಧಕ್ಕೆ ಕೆಲಸ ಸ್ಟಾಪ್ ಮಾಡಿಬಿಟ್ಟು ಓಡೋಗ್ತಾರೆ. ಸೊ ಈ ರೀತಿ ಪ್ರಾಬ್ಲಮ್ಸ್ ನಡೀತಾನೆ ಇರುತ್ತೆ. ಸೊ ನಿಮಗೆ ಮಿನಿಮಮ್ 20 lakhs ಆದರೂ ಗ್ರೌಂಡ್ ಫ್ಲೋರ್ಗೆ ಇರಲೇಬೇಕಾಗುತ್ತೆ. ಅಥವಾ ತುಂಬ ಕಂಪ್ನೀಸ್ ಬಂದುಬಿಟ್ಟು 1450, 1400, 1550ಗೆಲ್ಲ ನಿಮಗೆ ಪ್ಯಾಕೇಜಸ್ನ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ನಿಮಗೆ ಅಡ್ವರ್ಟೈಸಿಂಗ್ನ ಮಾಡ್ತಾ ಇರ್ತಾರೆ. ಬಟ್ ಅವರು ಅಡ್ವರ್ಟೈಸಿಂಗ್ ಮಾಡೋದು ಬರೀ ನಿಮಗೆ ಅಡ್ವರ್ಟೈಸ್ಮೆಂಟ್ಗೆ ಪ್ಲಸ್ ಜನನ ಅಟ್ರಾಕ್ಟ್ ಮಾಡೋದಕ್ಕೆ ಅಷ್ಟೇ. ಪ್ಲಸ್ ನಿಮಗೆ ಯಾರು ಸಹ ನಿಮಗೆ 1450, 1500 ರೂಪೀಸ್ಗೆಲ್ಲ ನಿಮಗೆ ಹೌಸ್ ಕನ್ಸ್ಟ್ರಕ್ಷನ್ ಮಾಡೋಂಥ ಚಾನ್ಸಸ್ಸೇ ಆಗೋದಿಲ್ಲ. ಸೊ ತುಂಬ ಕಂಪ್ನೀಸ್ ನೀವು ನೋಡಿರ್ಬೋದು ಅಡ್ವರ್ಟೈಸಿಂಗ್ ಮಾಡ್ತಾ ಇರ್ತಾರೆ. ಲೈಕ್ 1450, 1400, 1500ಗೆಲ್ಲ ನಿಮಗೆ ಪರ್ ಸ್ಕ್ವೇರ್ ಫೀಟ್ಗೆ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀವಿ ಅಂದ್ಬಿಟ್ಟು. ಬಟ್ ಅವರು ಆ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಬರೀ ಜಸ್ಟ್ ಅಡ್ವರ್ಟೈಸ್ಮೆಂಟ್ ಪರ್ಪಸ್ ಪ್ಲಸ್ ನಿಮಗೆ ಜನನ ಅಟ್ರಾಕ್ಟ್ ಮಾಡೋದಕ್ಕೆ ಆ ಪ್ರೈಸ್ ಇಕ್ಕಿರ್ತಾರೆ ಹೊತ್ತು ನಿಮಗೆ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಅವ್ರದ್ದು ಸಹ ನಿಮಗೆ ನಾರ್ಮಲ್ ಪ್ರೈಸ್ ಆಗೋಗುತ್ತೆ. ಸೊ ನೀವು ಅವ್ರು ಬಂದುಬಿಟ್ಟು ನಿಮಗೆ ಕಾಂಪೌಂಡ್ ವಾಲು, ಗೇಟ್ ಫಿಟ್ಟಿಂಗ್ ಪ್ರತಿಯೊಂದು ಸಹ ನಿಮಗೆ ಎಕ್ಸ್ಟ್ರಾ ಕೇಳ್ತಾರೆ. ಸೊ ಆ ಟೈಮ್ನಲ್ಲಿ ನಿಮಗೆ ನಾರ್ಮಲ್ ಜನರಲ್ ಪ್ಯಾಕೇಜಸ್ ಯಾವುದು ಇರುತ್ತೆ ನಿಮಗೆ 1750, 1800 ಈ ರೀತಿ ಆಗುವಂಥ ಚಾನ್ಸಸ್ ಇರುತ್ತೆ. ಅಥವಾ ಇನ್ನೇನಾದರೂ 1500ಗೆಲ್ಲ ನೀವು ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀನಿ ಅಂದರೂ ಸಹ ನಿಮಗೆ 5 ಅಡಿ ಫುಟ್ಟಿಂಗ್ ಆಗೋ ಜಾಗದಲ್ಲಿ 3 ಅಡಿ ಫುಟ್ಟಿಂಗ್ ಆಗ್ತಾರೆ. ಅಥವಾ ಎರಡು ಕೋರ್ಸ್ ಕೊಡೋ ಜಾಗದಲ್ಲಿ 1 ಕೋರ್ಸ್ ಕೊಡ್ತಾರೆ ಪಾಯ ಎಲ್ಲ. ನಿಮಗೆ ಈ ರೀತಿ ಕನ್ಸ್ಟ್ರಕ್ಷನಲ್ಲಿ ನಿಮಗೆ ಕ್ವಾಲಿಟಿ ಬಂದುಬಿಟ್ಟು ಕಡಿಮೆ ಮಾಡಿಬಿಟ್ಟು ನಿಮಗೆ ಆ ಪ್ರೈಸ್ಗೆ ಕನ್ಸ್ಟ್ರಕ್ಷನ್ ಮಾಡಿಕೊಡ್ತಾರೆ. ಬಟ್ ಮಿನಿಮಮ್ ಕ್ವಾಲಿಟಿ ಯೂಸ್ ಮಾಡಬೇಕಂದ್ರೆ ನಿಮಗೆ 20 lakhsಗೂ ಕಡಿಮೆ ಯಾವ ಬಿಲ್ಡಿಂಗು ಸಹ ನಿಮಗೆ ಪ್ರಾಪರಾಗಿ ಆಗೋದಿಲ್ಲ. ಒಂದು 30-40 ಸೈಟ್ನಲ್ಲಿ ಹೌಸ್ ಕನ್ಸ್ಟ್ರಕ್ಷನ್ ಮಾಡಬೇಕಂದ್ರೆ ಬರೀ ಗ್ರೌಂಡ್ ಫ್ಲೋರ್ ಕನ್ಸ್ಟ್ರಕ್ಷನ್ ಮಾಡಬೇಕಂದ್ರೂ ಸಹ ನಿಮಗೆ 20 lakhsಯಿಂದ 25 lakhs ರೂಪೀಸ್ ಬೇಕೇ ಬೇಕಾಗುತ್ತೆ. ಇದಕ್ಕೂ ಕಡಿಮೆ ಆಗೋದಿಲ್ಲ. ಸೊ ನಿಮ್ಮ ಡ್ರೀಮ್ ಹೌಸ್ ಬಂದುಬಿಟ್ಟು ಪ್ರಾಪರ್ ವೇನಲ್ಲಿ ಕನ್ಸ್ಟ್ರಕ್ಷನ್ನ ಮಾಡಬೇಕು ಅಂದ್ಕೊಂಡ್ರೆ ನಮ್ಮ ಟೀಮ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ಬಂದುಬಿಟ್ಟು ಆಲ್ ಓವರ್ ದ ಬೆಂಗಳೂರಿನಲ್ಲಿ ಅವೈಲೇಬಲ್ ಇದ್ದೀವಿ. ಥ್ಯಾಂಕ್ ಯು.